ಆಕ್ಚುಲಿ ಡಿಟೋ ಡಿಟೋ ಇನ್ನೇನು ಹೇಳುವಂಥದ್ದು ಇಲ್ಲ, ನಿರೀಕ್ಷೆಗಳಷ್ಟೇ ಇರೋದು. ಈಗ ಆಗಲೇ ಇವ್ರು ಹೇಳಿದಾಗೆ ಆಕ್ಚುಲಿ ಈ ಹಿಂದಿನ ಪ್ರೆಸ್ ಮೀಟ್ನಲ್ಲಿ ವಾಸು ಸರ್ ಕೂಡ ಪ್ರಶ್ನೆ ಮಾಡಿದ್ರು, ಇದನ್ಯಾಕೆ ನೀವು ದುಬೈ ಅಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಮಾಡ್ತಿದ್ದೀರಿ, ಪ್ರೀಮಿಯರ್ ಅಲ್ಲಿ ಮಾಡ್ತಾ ಇದ್ದೀರಿ. ಒಂದು, ಅವರು ನಮ್ಮ ಹಿತದೃಷ್ಟಿಯಿಂದ ಇದು ಲೀಕ್ ಆಗ್ಬಹುದು, ಅದು ಪೈರಸಿ ಆಗ್ಬಹುದು ಅನ್ನೋ ಒಂದು ಎಚ್ಚರಿಕೆಗಾಗಿ ಹೇಳಿದ್ರು. ಇನ್ನೊಂದು, ನಮ್ಮಲ್ಲಿ ಮಾಡಿದೆ ಅಲ್ಲಿ ಯಾಕೆ ಮಾಡ್ತಿದ್ದೀರಾ ಅಂತ. ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಪಕ್ಕದ ಮನೆಯವರು ಹೊಗಳದಾಗ್ಲೇ ನಮ್ಮಲ್ಲಿನ ಶ್ರೇಷ್ಠತೆ ಗೊತ್ತಾಗೋದು. ಆ ಕಾರಣಕ್ಕಾದ್ರೂ ಅಲ್ಲೆಲ್ಲ ಹೊಗಳಿದ್ದಾರೆ ಅನ್ನೋ ಕಾರಣಕ್ಕಾದ್ರೂ ನಮ್ಮ ಪ್ರೇಕ್ಷಕರು ಇಷ್ಟಪಡ್ತಾರೆ, ಇಷ್ಟ ಮೊದಲೇ ಹೆಜ್ಜೆ ಇಡ್ತಾರೆ ಅನ್ನೋ ಒಂದು ಭರವಸೆ, ಒಂದು ಆಸೆ. ಅಲ್ಲಿ ಯಶಸ್ವಿ ಪ್ರದರ್ಶನಗಳಲ್ಲಿ ಬಹಳ ಇಷ್ಟಪಟ್ಟರು, ನೋಡಿದ್ರಿ ಇದನ್ನ. ಇಲ್ಲಿ ಕೂಡ ನೋಡಿದ್ರೆ ಖಂಡಿತ ಇಷ್ಟಪಡ್ತಾರೆ, ನೋಡೋಕ್ಕೆ ಕರ್ಕೊಂಡು ಬರೋದೇ ಒಂದು ದೊಡ್ಡ ಸಾಹಸ ಆಗಿದೆ ಈ ದಿನಗಳಲ್ಲಿ. ರಾಜೇಶ್ ಅವರು ಹೇಳಿದಾಗೆ ಇತ್ತೀಚೆಗೆ ತೆರೆ ಕಂಡ ಸುಮಾರಷ್ಟು ಒಳ್ಳೆ ಸಿನಿಮಾಗಳು, ಹೊಸ ಸಿನಿಮಾ, ಚಿಕ್ಕ ಸಿನಿಮಾಗಳು ಅನ್ನೋ ಕಾರಣಕ್ಕೆ ಬಹಳ ನಷ್ಟ ಅನುಭವಿಸಿದ್ರು, ಬಹಳ ಕಷ್ಟ ಪಟ್ರು. ಅದೇ ಸಿನಿಮಾಗಳು OTTನಲ್ಲೋ ಮತ್ತೆಲ್ಲೋ ನೋಡೋಕ್ ಸಿಕ್ಕಿದಾಗ ಹೊಗಳಿ ಅದು ಬಹಳ ಚೆನ್ನಾಗಿದೆ ಅಂತ ಮೆಚ್ಚಿ, ಟಿವಿಲ್ ಬಂದಾಗ ಅದನ್ನ ಮೆಚ್ಚಿ ಫೇಸ್ಬುಕ್ ಅಲ್ಲೆಲ್ಲ ಹರಿದಾಡ್ಸಿದ್ರು, ಬಹಳ ಒಳ್ಳೆ ಸಿನಿಮಾ, ಬಹಳ ಅದನ್ನ ಒಂದು ಎರಡು ಮೂರು ವಾರದ ಹಿಂದೆ ಒಂದು ಸಿನಿಮಾ ಥಿಯೇಟರ್ ತನಕ ಹೋಗಿ ನೋಡಿದ್ದಿದ್ರೆ ಒಂದಷ್ಟು ಜನರ ಭವಿಷ್ಯ ಕಟ್ಕೊಂಡಿರ್ತಾ ಇತ್ತು. ಹೀಗೆ ಆಗ್ಬಾರ್ದು, ಮತ್ತೆ ಅಂತ ತಪ್ಪುಗಳಾಗ್ಬಾರ್ದು. ಆ ಜವಾಬ್ದಾರಿ ನಮ್ಮೆಲ್ಲರದ್ದು, ಅಂದ್ರೆ ಇನ್ಕ್ಲೂಡಿಂಗ್ ಪ್ರೇಕ್ಷಕರದ್ದು, ನಮ್ಮ ಮಾಧ್ಯಮದವ್ರದ್ದು, ನಮ್ಮ ಕಲಾವಿದರುಗಳದ್ದು. ಹಾಗಾಗಿ ಆ ಪ್ರಯತ್ನವನ್ನ ಇಲ್ಲಿ ಮಾಡ್ತಾ ಇದೀವಿ. ಮತ್ತೊಂದು, ಎಲ್ಲಾ ಸಿನಿಮಾ ಪ್ರತಿ ದಿವಸವೂ ಹಬ್ಬದ ಊಟ ಮಾಡೋಕ್ಕಾಗಲ್ಲ, ಎಲ್ಲಾ ಸಿನಿಮಾನು ದೊಡ್ಡದಾಗಿರ್ಬೇಕು, 150 ಕೋಟಿ ಖರ್ಚು ಮಾಡಿರ್ಬೇಕು, 250 ಕಲಾವಿದರುಗಳನ್ನ ಮುಂಬೈಯಿಂದ ಅಲ್ಲಿಂದ ಇಲ್ಲಿಂದ ಅಂಥದ್ದೇ ಎಲ್ಲಾನು ಆಗಕ್ಕಾಗಲ್ಲ. ಒಂದ್ ಅಷ್ಟು ದಿವಸ ಪಥ್ಯದ ಊಟನು ಮಾಡ್ಬೇಕಾಗತ್ತೆ ನಾವು, ಅಂಥದ್ದು ಇದು. ಆದ್ರೆ ರುಚಿಗೆ ಮೋಸ ಇಲ್ಲ. ಹಾಗಾಗಿ ಇಂಥ ಸಿನಿಮಾಗಳನ್ನು ನಾವು ಕೈ ಹಿಡಿಬೇಕು, ಅದು ಯಶಸ್ಸು ಗಳಿಸ್ಬೇಕು ಅದ್ರ ಮೂಲಕ. ಮತ್ತೊಂದು, ನಮ್ಮ ಇಂಡಸ್ಟ್ರಿ ಅವರಿಗೆ, ನಮ್ಮ ಇಂಡಸ್ಟ್ರಿ ಯಾವಾಗ್ಲೂ ನೋಡೋದು ಸಕ್ಸಸ್ ಅನ್ನ. ಸಕ್ಸಸ್ ಹಿಂದೆ ಇರುವ ಸಿನಿಮಾಗಳ ಎಲ್ಲರೂ, ತಂತ್ರಜ್ಞರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಎಲ್ಲರೂ ಓವರ್ ನೈಟ್ ಸ್ಟಾರ್ಗಳಾಗ್ತಾರೆ, ಓವರ್ ನೈಟ್ ದೊಡ್ಡ ರೀತಿಯಲ್ಲಿ ಬೆಳೆದು ಬಿಡ್ತಾರೆ. ಆದ್ರೆ ಸಣ್ಣ ಸಿನಿಮಾದಲ್ಲಿ ಅಥವಾ ಸೋತ ಸಿನಿಮಾದಲ್ಲಿ ಕೆಲಸ ಮಾಡಿದ ಶ್ರೇಷ್ಠತೆ ಕೂಡ ಗಮನಕ್ಕೆ ಬರೋಲ್ಲ. ಅಂಥದ್ದಾಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಕೂಡ ಉದ್ಯಮದ ಜವಾಬ್ದಾರಿ ಆಗಿರುತ್ತೆ. ಇದೆಲ್ಲವನ್ನು ಮೀರಿ ನಮ್ಮ ಸಿನಿಮಾ ಯಶಸ್ವಿ ಆಗಲಿ, ಅದಕ್ಕೆ ನಿಮ್ಮ ಸಹಕಾರ, ಪ್ರೇಕ್ಷಕರ ಬೆಂಬಲ ಇದೆಲ್ಲ ಬೇಕಾಗತ್ತೆ. ದಯವಿಟ್ಟು ಪ್ರಯತ್ನ ಪಟ್ಟು ಸಿನಿಮಾ ಥಿಯೇಟರ್ ತನಕ ಬನ್ನಿ, ಆಮೇಲೆ ನಿಮ್ಮನ್ನ ರಂಜಿಸೋ ಜವಾಬ್ದಾರಿ ನಮ್ಮದು.